ಹಾಯ್ ವಿವರ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರಾಘವಿ ಹೋಮ್ ಮೇಡ್ ಬ್ಯೂಟಿ ಟಿಪ್ಸ್. ಸಾಮಾನ್ಯವಾಗಿ ವಾತಾವರಣದಲ್ಲಿ ಆಗುವ ಏರುಪೇರಿನಿಂದಾಗಿ ಕೆಮ್ಮು, ಶೀತ, ಕಫ ಬರುವುದು ಸಹಜ. ಇಂತಹ ಸಮಯದಲ್ಲಿ ಕೆಲವರು ಸುಲಭವಾಗಿ ಲಭ್ಯವಿರುವ ಮಾತ್ರೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡುತ್ತಾರೆ. ಆದರೆ ಇದರಿಂದ ಆರೋಗ್ಯದ ಮೇಲೆ ವಿಪರೀತ ಅಡ್ಡಪರಿಣಾಮ ಬೀರಬಹುದು. ಹಾಗಾಗಿ ಮಾತ್ರೆಗಳ ಮೊರೆ ಹೋಗುವ ಮೊದಲು ನೈಸರ್ಗಿಕ ಚಿಕಿತ್ಸೆಯೇ ಉತ್ತಮವಾಗಿದ್ದು, ಈ ಮನೆಮದ್ದುಗಳನ್ನು ನಮ್ಮ ಹಿರಿಯರು ಸಾವಿರಾರು ವರ್ಷಗಳಿಂದ ಅನುಸರಿಸುತ್ತಾ ಬಂದಿದ್ದಾರೆ. ಕೆಮ್ಮು, ಶೀತ ಹಾಗೂ ಕಫವನ್ನು ಕ್ಷಣಮಾತ್ರದಲ್ಲಿ ಕಡಿಮೆ ಮಾಡುವಂತಹ ಈ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಮನೆಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ 4 ಕಾಳುಮೆಣಸು, ಹಾಗೆ ಸ್ವಲ್ಪ ಶುಂಠಿ, 10 ರಿಂದ 15 ತುಳಸಿ ಎಲೆ, ನಾನಿಲ್ಲಿ ಮೀಡಿಯಮ್ ಸೈಜ್ 3 ವಿಳೆದೆಲೆನ ತಗೊಂಡಿದ್ದೀನಿ. ತುಳಸಿ ಎಲೆ ಹಾಗೂ ವಿಳೆದೆಲೆನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೇನುತುಪ್ಪ. ಒಂದು ಬೌಲ್ನಲ್ಲಿ ನಾವು ತೆಗೆದುಕೊಂಡಿರುವಂತಹ ತುಳಸಿ ಎಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೂ ವಿಳೆದೆಲೆನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, 4 ಕಾಳುಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಮಕ್ಕಳಿಗೆ ಕೊಡೋದಾದರೆ ಈ ಥರ ಇದನ್ನು ಜಜ್ಕೋಬೇಕು. ದೊಡ್ಡವರಾದರೆ ಹಾಗೆ ಜಗಿದು ತಿನ್ಬೋದು. ಇದರಲ್ಲಿ ಬಳಸಿರುವ ವಿಳೆದೆಲೆ ಕೆಮ್ಮು, ಅಸ್ತಮಾ, ತಲೆನೋವು, ಶೀತ, ಸಂಧಿವಾತ, ಕೀಲು ನೋವು ಇತ್ಯಾದಿಗಳ ಚಿಕಿತ್ಸೆಯಲ್ಲಿ ವಿಳೆದೆಲೆಯನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಇದು ನೋವು, ಉರಿಯೂತ ಮತ್ತು ವಿಳೆದೆಲೆ ಕಫ ಸಮಸ್ಯೆಗಳನ್ನು ನಿವಾರಿಸಲು ಉತ್ತಮವಾದ ಮನೆಮದ್ದಾಗಿದೆ. ತುಳಸಿ ಎಲೆಗಳಲ್ಲಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ಆರೋಗ್ಯದಲ್ಲಿ ಉಂಟಾಗಿರುವ ಸೋಂಕನ್ನು ನಿವಾರಣೆ ಮಾಡುವ ಅದ್ಭುತ ಗುಣವಿದೆ. ಈ ರೀತಿ ಜಜ್ಜಿದ ವಿಳೆದೆಲೆಯ ಮಿಶ್ರಣದ ರಸವನ್ನು ಮತ್ತೊಂದು ಬೌಲಿಗೆ ಹಿಂಡಿಕೊಳ್ಳಿ ಅಥವಾ ಫಿಲ್ಟರ್ ಮಾಡಿಕೊಳ್ಳಿ. ಇದರಲ್ಲಿ ಬಳಸಿರುವ ಮೆಣಸು ಮತ್ತು ಶುಂಠಿ ಕೆಮ್ಮಿನ ಸಮಸ್ಯೆ ಉಂಟು ಮಾಡುವ ನರಗಳನ್ನು ಶಾಂತಪಡಿಸಿ ನಿಮಗೆ ಮತ್ತೊಮ್ಮೆ ಎದೆನೋವು ಉಂಟು ಮಾಡುವಂತಹ ಕೆಮ್ಮು ಬರದಂತೆ ತಡೆಯುತ್ತದೆ. ತುಳಸಿ ಎಲೆಗಳಲ್ಲಿ ಕಂಡುಬರುವ ಎಸೆನ್ಷಿಯಲ್ ಆಯಿಲ್ ಮೂಗಿನ ಹಾಗೂ ಗಂಟಲಿನ ಭಾಗದಲ್ಲಿ ಶಿಂಬಳವನ್ನು ಕರಗಿಸಿ ಎದೆ ಕಟ್ಟಿಕೊಳ್ಳುವಿಕೆ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಹೀಗೆ ಫಿಲ್ಟರ್ ಮಾಡಿಕೊಂಡ ವಿಳೆದೆಲೆಯ ರಸಕ್ಕೆ 1/4 ಚಮಚ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಜೇನುತುಪ್ಪ ಸಹ ತನ್ನ ಆಂಟಿವೈರಲ್ ಮತ್ತು ಆಂಟಿಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳ ಜೊತೆಗೆ ನಿಮ್ಮ ದೇಹದಲ್ಲಿ ಸೋಂಕನ್ನು ಕಡಿಮೆ ಮಾಡುತ್ತದೆ. ಗಂಟಲಿನ ಒಳಪದರದಲ್ಲಿ ಕೆಮ್ಮು ಉಂಟು ಮಾಡುವ ನರನಾಡಿಗಳನ್ನು ಮತ್ತು ಮಾಂಸಖಂಡಗಳನ್ನು ಸದೃಢಪಡಿಸಿ ಮಕ್ಕಳಿಗೂ ಸೇರಿದಂತೆ ಕೆಮ್ಮಿನ ಹಲವಾರು ರೋಗಲಕ್ಷಣಗಳನ್ನು ಇದು ದೂರ ಮಾಡುತ್ತದೆ. ಈ ಕಷಾಯವನ್ನು 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ನೀಡಬೇಕು. ಈಗ ವಿಳೆದೆಲೆ ಕಷಾಯ ರೆಡಿಯಾಗಿದೆ. ಈ ಕಷಾಯವನ್ನು ಸೇವಿಸುವುದರಿಂದ ಕ್ಷಣ ಮಾತ್ರದಲ್ಲಿ ಕೆಮ್ಮು, ಶೀತ, ಕಫ ಮಾಯವಾಗುತ್ತದೆ. ಯಾವುದೇ ಕಾಯಿಲೆಗಳಾಗಿರಲಿ ಮೆಡಿಕಲ್ನಲ್ಲಿ ಸಿಗುವ ಮೆಡಿಸಿನ್ಗಳನ್ನು ಬಳಸುವ ಮೊದಲು ಭಾರತೀಯ ಪರಂಪರೆಯ ಆಯುರ್ವೇದದಲ್ಲಿ ಸಿಗುವ ಮನೆಮದ್ದುಗಳನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹೆಚ್ಚಿನ ಹೋಮ್ ಮೇಡ್ ಬ್ಯೂಟಿ ಟಿಪ್ಸ್ಗಳಿಗಾಗಿ ಹಾಗೂ ಹೆಲ್ತ್ ಟಿಪ್ಸ್ಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಜನರನ್ನು ಮರಳಿ ಆಯುರ್ವೇದ ಪದ್ಧತಿಗೆ ತರುವ ಸಣ್ಣ ಪ್ರಯತ್ನ ಇದಾಗಿದೆ. ದಯವಿಟ್ಟು ಸಹಕರಿಸಿ.